ओम नमो नमो विघ्नराजा विघ्नराजा नमो नमो विघ्नराजा विघ्नराजा नमो नमो विघ्नराजा विघ्नराजा नमो विघ्नराजा ओम नमो नमो विघ्नराजा नमो नमो विघ्नराजा ओम नमो नमो विघ्नराजा सुरमुनि वंदित देव परभक्त पावन भाव्य शिव शंभु पुत्र निगायवा सुरमुनि वंदित देव परभक्त पावन भाव शिव शंभु पुत्र निकायवा आदि पूजितम् अमर वंदितम् आदि पूजितम् अमर वंदितम् नमो नमो विघ्नराजा ओम नमो नमो विघ्नराजा नमो विघ्नराजा ओम नमो नमो विघ्नराजा ओम नमो नमो विघ्नराजा श्री श्री विद्या गणपति की श्री श्री विद्या गणपति की श्री श्री मारुति कृपा पोषित नाटक मंडली की श्री श्री मारुति कृपा पोषित नाटक मंडली की सत्य माँ की येरगढ़ माँ की लक्ष्मी देव माँ की श्री राम नाम के विजय विनायकने गजमुखने करुणासागरने हरिहर ब्रह्मरो अनवर बजुआ हरिहर ब्रह्म
ಬ್ರಹ್ಮರೋ ಅನವರ ಬದುಕುವ ಓ ಜಗದೊಡೆಯ ಗಣೇಶನೇ ವಿಜಯ ವಿನಾಯಕನೇ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗದವಲೆಲ್ಲ. ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗದಲ್ಲೆಲ್ಲ. ಮೊದಲ ಪೂಜೆಯೋ ನಿನಗಾದ ಮೇಲೆ ಇನ್ನುಳಿದ ಪೂಜೆಯಲ್ಲ. ಮೊದಲ ಪೂಜೆಯೋ ನಿನಗಾದ ಮೇಲೆ ಇನ್ನುಳಿದ ಪೂಜೆಯಲ್ಲ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ ಹರಿಹರ ಬ್ರಹ್ಮರೋ ಅನವರ ಬದಿಸುವ. ಹರಿಹರ ಬ್ರಹ್ಮರೋ ಅನವರ ಬದಿಸುವ ಓ ಜಗದೊಡೆಯ ಗಣೇಶನೇ. ಓ ಜಗದೊಡೆಯ ಗಣೇಶನೇ. ನೀನು ಹರಿಸದಿರಲಿ ಸುಲಭ ಪೂಜೆಗೆ ಕರುಣೆಯಿಂದಲೇ ಬೇಗ ಒಲಿದು ಬರುವೆ. ಸುಲಭ ಪೂಜೆಗೆ ಕರುಣೆಯಿಂದಲೇ ಬೇಗ ಒಲಿದು ಬರುವೆ. ಹೂವುಗಲ್ಲಿನ ವರ್ಗರಿಕೆಯಿಂದಲೇ ಅರಸುತ್ತಲಿರುವೆ. ಗರಿಕೆ ಹುಲ್ಲಿನ ಹೂವಿನಂತೆ ಅರಸುತ್ತಲಿರುವೆ. ಪ್ರೇಮದಿಂದ ಕರೆದವರ ಮನೆಗೆ ಚಿರವಾಗಿ ಬರುತ್ತಲಿರುವೆ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ ಹರಿಹರ ಬ್ರಹ್ಮರೋ ಅನವರ ಭಜಿಸುವ. ಹರಿಹರ ಬ್ರಹ್ಮರೋ ಅನವರ ಭಜಿಸುವ ಓ ಜಗದೊಡೆಯ ಗಣೇಶನೇ. ಓ ಜಗದೊಡೆಯ ಗಣೇಶನೇ ವಿಜಯ ವಿನಾಯಕನೇ. ವಿಘ್ನೇಶ್ವರನೇ ನಿನಗೆ ಶರಣು. ವಿಘ್ನೇಶ್ವರನೇ ನಿನಗೆ ಶರಣು. ತಾಯಿ ಶಾರದಾಂಬ ತಾಯಿಯೇ ನಿನಗೆ ನಮಸ್ಕಾರಗಳು. ಈ ದಿವಸ ಶ್ರೀ ಮಾರುತಿ ಕಲಾ ಮತ್ತು ಸಾಂಸ್ಕೃತಿಕ ತಂಡದವದಾರ ನಾವುಗಳು ದಕ್ಷಯಜ್ಞ ಅಥವಾ ಮೃಗುಮುನಿಯ ಗರ್ವಭಂಗ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ನಮ್ಮ ನಡೆನುಡಿಗಳಿಂದಲೇ ಆಗಲಿ, ಸ್ವರ ವ್ಯಂಜನಗಳಿಂದಲೇ ಆಗಲಿ, ವಾದ್ಯ ವೃಂದದವರಿಂದಲೇ ಆಗಲಿ, ರಂಗ ಸಂಚಿಕೆಯಿಂದವರಿಂದ ಆಗಲಿ ಯಾವ ಲೋಪದೋಷಗಳು ಕಂಡು ಬಂದರೂ ಹಂಸ ಕ್ಷೀರ ನ್ಯಾಯದಂತೆ ಪರಿಗಣಿಸಿ ನಮ್ಮ ನಾಟಕವನ್ನು ಪ್ರೋತ್ಸಾಹಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಜಯ ಜಯ ಜಾಲರೂಪಾಯ ಜಯ ಜಯ ಜಾಲವರ್ಣಾಯ ಜಯ ಜಯ ಜಾತರಹಿತಾಯ ಜಯ ಜಯ ಜ್ಯೋತಿರೂಪಾಯ
ಅತ್ತ ನೋಡು ಆದಿಶಕ್ತಿ ನಿನಗೆ ಮಂಗಳವಾಗಲಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಸ್ವಾಮಿ ಈ ಆದಿಶಕ್ತಿಯ ಅಂದವಾದ ರೂಪವನ್ನು ನೋಡದೆ ಜ್ಯೋತಿ ರೂಪನಾಗಿ ಕಾಣುತ್ತಿರುವಿರಿ? ಈ ರೂಪರಹಿತ ಬೇಲ ಬೆಳಕಿನಲ್ಲಿ ನಾನೊಬ್ಬಳಿಕೆ ವಾಸ ಮಾಡಬೇಕು. ನೀ ರೂಪಾಕಾರನಾಗಿ ಬಂದು ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ನೀಡಬೇಕೆಂದು ಬೇಡಿಕೊಳ್ಳುತ್ತೇನೆ. ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರದ ಆಶಾಲೋಕದ ಹಂಡವು ಜನಿಸಿತು. ಅದು ಇನ್ನು ಸ್ವಲ್ಪ ಕಾಲದಲ್ಲಿ ನನ್ನ ಇಚ್ಛಾ ಮಾತ್ರದಿಂದ ಬಾಯ್ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಅದು ನಿಶ್ಚಯ ಪರಮಾತ್ಮ. ಖಂಡಿತ ನಿಶ್ಚಯ. ನೆಲವೇರಿ ಬಾ, ನಲಿದಾಡು ಬಾ, ಇನಿಯನ ಮನದೊಳು ಗಲು ಗಲು ಎನ್ನುತ್ತ, ಇನಿಯನ ಮನದೊಳು ಗಲು ಗಲು ಎನ್ನುತ್ತ, ನೆಲವೇರಿ ಬಾ, ನಲಿದಾಡುವ, ಇನಿಯನ ಮನದೊಳು ಗಲು ಗಲು ಎನ್ನುತ್ತ, ಇನಿಯನ ಮನದೊಳು ಗಲು ಗಲು ಎನ್ನುತ್ತ, ನೆಲವೇರಿ ಬಾ. ಅನುಪಮ ರೂಪನೆ ಮನದೊಳು ನಿಲ್ಲಿಸಿ, ಅನುಪಮ ರೂಪನೆ ಮನದೊಳು ನಿಲ್ಲಿಸಿ, ಇನಿಯನೆ ಬೇಡುವೆ ಕರುಣಿಸು ಕೃಪೆಯ, ಇನಿಯನೆ ಬೇಡುವೆ ಕರುಣಿಸು ಕೃಪೆಯ, ತರುಣಿಯ ಮನದೊಳು ಗಲು ಗಲು ಎನ್ನುತ್ತ, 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 ನೆಲವೇರಿ ಬಾ, ನಲಿದಾಡು ಬಾ, ಇನಿಯನ ಮನದೊಳು ಗಲು ಗಲು ಎನ್ನುತ್ತ, ಇನಿಯನ ಮನದೊಳು ಗಲು ಗಲು ಎನ್ನುತ್ತ, ನೆಲವೇರಿ ಬಾ. ಪರಮಾತ್ಮ, ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ, ಪ್ರಣಯ ಪ್ರೇಮದ ಪ್ರಿಯಕರ ರಾಣಿ, ಕಳೆಯುವೆ ತಾನದಿ ಎನಗಾಗಿ ಕುಳಿತೆ, ತಡೆಯುವೆ ಜಾನದಿ ಎನಗಾಗಿ ಕುಳಿತೆ, ಮಣಿಯುದೆ ಭುವನದಿ ಗಲು ಗಲು ಎನ್ನುತ್ತೆ, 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 ನಲವೇರಿ ಬಾ, ನಲಿದಾಡಿ ಬಾ, ಇನಿಯನ ಮನದೊಳು ಹರ್ಷವ ತೋರೆ, ಇನಿಯನ ಮನದೊಳು ಹರ್ಷವ ತೋರೆ, ನಲವೇರಿ ಬಾ. ಮರೆಯಾಗಿ ಮಾತನಾಡುತ್ತಿದ್ದ ಪರಮಾತ್ಮ, ಅದೇಕೆ ರೂಪಾಕಾರನಾಗಿ ಮೈದೂರಿದಿರಿ? ಶಕ್ತಿ,
ಈ ನಿನ್ನ ಭಕ್ತಿಯಿಂದ ಕೂಡಿದ ಈ ಸುಂದರವಾದ ರೂಪದೊಡನೆ ಮನಸಾರೆ ನೆರೆಯಬೇಕೆಂದು ಬಂದಿರುವ ಇದೊಂದು ರೂಪ. ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನಿಷ್ಟದಂತೆ ನಡೆದುಕೊಳ್ಳಬೇಕು. ಶಿವನು ಶಕ್ತಿಯಲ್ಲಿ ಅಧೀನನಾಗಬೇಕೆಂಬುದೊಂದು ಕನಸು. ಕನಸು ಮರೆಯಲ್ಲಿ ಸರಸವಾಡುವುದೊಂದು ಹೊಲಸು. ಜನಿಸು ಜನ್ಮ ಶೃಂಗಾರ ತರಳೆಯಲ್ಲಿ ಮರಳಿ ಉರುಳಿಸುವೆ ಮತ್ತೆ ಮನಮೋಹನಾಂಗಿಯಾಗಿ ತಿರುಗಿ ತಿರುಗಲೇಕೆನ್ನು ಬಾತರುಣಿ ಮರುಗಿ ಮರುಗಲೇಖೆಯನ್ನು ನಿಂತಿರುವ ಶೃಂಗಾರ ಹರಗೆ. ಪ್ರಾಣೇಶ್ವರ ನೀನ್ ನೋಡು ದೇವಿ, ಶಿವಶಕ್ತಿಯರ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡವು ಭೂಮಿಯಾಗಿ ಪರಿಣಮಿಸಲಿಲ್ಲವೇ? ಪರಿಣಮಿಸು. ಆದರೆ ಈ ಬ್ರಹ್ಮಾಂಡದ ಹೆಚ್ಚುಕೊಂದಿನ ಘನತೆಯನ್ನು ಸರಿಪಡಿಸುವ ಬ್ರಹ್ಮರುಗಳಾರು ದೇವ? ಅವರೇ ನನ್ನ ಮಾನಸ ಬ್ರಹ್ಮರಿಂದ ಕುಲವೆತ್ತಿ ರೂಪಾಕಾರವಾದ ನವಬ್ರಹ್ಮ ಋಷಿಗಳು. ಅವರಿಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾದರು. ಅವರಲ್ಲಿ ಕಂಗಾಣದೀರ್ಪರಿ ಈ ಬ್ರಹ್ಮಾಂಡದಲ್ಲಿ. ಅತ್ತ ನೋಡು ದೇವಿ, ನನ್ನ ರಾಜಸ್ವ ತಪೋಗುಣಗಳ ಆಕಾರ 3-9 ರಾರಾಜಿಸುತ್ತಿರುವರು ಆ ನವಬ್ರಹ್ಮ ಋಷಿಗಳು. ನೋಡಿದೆನು ದೇವ, ಆ ಋಷಿಗಳ ದಿವ್ಯ ತೇಜಸ್ಸು ನನ್ನ ಕಣ್ಣಿನ ನೋಟವನ್ನೇ ಹಿಂದಕ್ಕೆ ಸೆಳೆಯುತ್ತಿರುವುದು. ಅದಾರೆಂದು ನನಗೆ ತಿಳಿ ಹೇಳುವಿರಾ? ಹೇಳುವುದು ದೇವಿ. ಅದು ಅತ್ತ ನೋಡು, ಆ ಕುಮುದ ಪೀಠದ ಮೇಲೆ ನೀಲಾಂಬರವನ್ನುಟ್ಟು ನಂದನ ವರದ ನೀಲಸ್ತಿಯ ಮೈಬಣ್ಣವನ್ನು ಧಿಕ್ಕರಿಸಿ ಮೆರೆಯುತ್ತಿರುವ ಆ ಗೌತಮ ಋಷಿಗಳೇ ನನ್ನ ಸಾತ್ವಿಕದ ಅತ್ರಿ ನಾರದ ವಸಿಷ್ಠರುಗಳು. ಪ್ರಾಣೇಶ್ವರ ಹದಾರ ಸ್ವಾಮಿ ರತ್ನಾಂಬರವನ್ನು ಧರಿಸಿ ರತ್ನ ಪೀಠದ ಮೇಲೆ ಕುಳಿತು ಕುಂಕುಮದ ಕಾಂತಿಯನ್ನು ಹಳೆಗೊಳಿತ್ತಿರುವ ನವಬ್ರಹ್ಮದೇವರುಗಳು. ಅವರುಗಳೇ ನನ್ನ ಮಾನಸ ಬ್ರಹ್ಮರಿಂದ ರೂಪವೆತ್ತಿದ ಗಾರ್ಗೆಯ ಭರದ್ವಾಜರೆಂಬ ಗೌತಮ ಬ್ರಹ್ಮರುಗಳು. ಪ್ರಾಣೇಶ್ವರ ಹದಾರ ಸ್ವಾಮಿ ಪಟ್ಟೆ ಮುಡಿಯನ್ನಿಟ್ಟು ಪರಾಗ ಪೀಠದ ಮೇಲೆ ಕುಳಿತು ಪಾದೋರಿಕೆಯ ಪ್ರಕಾಶವನ್ನು ಪಳಿತಿರುವ ನವಬ್ರಹ್ಮ ಋಷಿಗಳು. ಅವರುಗಳೇ
ಅಂಗಿರಸ ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು ಅಲ್ಲದೆ ಅತ್ತ ನೋಡು ದೇವಿ, ಅವನೊಬ್ಬನೇ ಅದೆಷ್ಟು ದಕ್ಷತೆ. ಅತ್ತ ನೋಡು ದೇವಿ, ಅವನೊಬ್ಬನೇ ಅದೆಷ್ಟು ದಕ್ಷತೆಯಿಂದ ಶೋಣಿತಾಂಬರವನ್ನು ಧರಿಸಿ ದಂತ ಪೀಠದ ಮೇಲೆ ದುರ್ಗಾಂಬುದಿಯ ಗಾಂಭೀರ್ಯವನ್ನು ಧಿಕ್ಕರಿಸಿ ಶಮಂತಕ ಮೈಬಣ್ಣದಿಂದ ಸೆಳೆಯುತ್ತಿರುವ ಧೀರನೇ ನನ್ನ ರಾಜಸದಿಂದ ರೂಪವೆತ್ತಿದ ದಕ್ಷ ಬ್ರಹ್ಮನು. ನೋಡಿದೆನು ದೇವ, ಆದರೂ ಅವರ ಧರ್ಮವನ್ನು ಪರೀಕ್ಷಿಸಕ್ಕಾಗಿ ಅದಾವ ಶಕ್ತಿಯನ್ನು ನಿರ್ಮಿಸಿರುವಿರಿ? ಆದಿಶಕ್ತಿ ಅವರು ನಿನ್ನ ಮುಂದಿನ ಛಾಯಾಶಕ್ತಿಗಳು. ಬೆಲವೆಣ್ಣಂ ಬೆಡನಿಂ ಚೆಲುಕೇಶ ಇಡಿಮಿಡಿದು ಚೆಲುಕೇಶ ಮಿಡಿದಾಗಿ ಮುದ್ರಿಕೆಯ ನಡುಬಳಕೆಯ ಮಂದಾರವಲ್ಲಿಯ ಪೆಡನಿಂ ಆದಿಶಕ್ತಿ. ಆ ಚಲುವೆ ನಿಮಗೆ ತಾಂ ಶಿವನ ಹೆಸರಿಗಿಂದು ಚಂದಿಲ್ಲ ಪರಪೆಣ್ಣಂ. ಚಂದದ ಪೆಣ್ಣಂ ನೋಡೆ ಅಂದದ ಕಲೆಗುಟ್ಟುಗು. ಶಿವಕಲೆಗಿಂದು ಶಿರಬಾಗುವೆನು ನೋಡು ನೋಡುವಳು ನಿನ್ನ ಮಡದಿಯಂ. ಮಾಯಾ ಮಾಯಾ ಶಿವಶಕ್ತಿಯೇ ನಮಸ್ಕರಿಸು. ಮಾಯಾ ನಿನಗೆ ಮಂಗಳವಾಗಲಿ. ಮಾಯಾ ನೀನೀಗ ಜಗತ್ಸೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ. ಈಗ ನನ್ನ ಮಾನಸ ಬ್ರಹ್ಮನಾದ ದಕ್ಷ ಬ್ರಹ್ಮನು ಜಗತ್ತಿನ ಒಳಿತಿಗಾಗಿ ಮಕ್ಕಳನ್ನು ಬೇಡುತ್ತಾ ನನ್ನನ್ನು ಕುರಿತು ಉಗ್ರವಾದ ತಪಸ್ಸನ್ನಾಚರಿಸುತ್ತಿರುವನು. ನೀನು ಅಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅವನು ಅದರಲ್ಲಿ ಜಯಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ಕೊಡುವೆ. ನಂತರ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು. ನಿಮ್ಮ ಅಪ್ಪಣೆಯಂತೆ ತಥಾಸ್ತು ಮಾಯಾ. ಆದಿಶಕ್ತಿ ಪ್ರಾಣೇಶ್ವರ, ನೋಡಿದೆಯಾ ನನ್ನ ಇಚ್ಛಾ ಮಾತ್ರದ ಈ ಜಗತ್ತನ್ನು? ನೋಡಿದೆನು ದೇವ. ಚಿನ್ನದ ಭರಣಿಯಂತೆ ಹೊಳಿತಿರುವ ಈ ನಿನ್ನ ಲೀಲಾಭವನವನ್ನು ನೋಡಿ ನಾನಿನ್ನೂ ಧನ್ಯಳಾದೆನು. ಬಾ ದೇವಿ, ಆ ಭುವನದಲ್ಲಿ ನಲಿದಾಡು. ಹಾಡುವೆನು, ಶಿವನನ್ನು ಕೂಡಿ ನಲಿದಾಡುವೆನು. ದೇವಿ
ದೇವಿ ದೇವ ದೇವಿ ಕಂಡಲ್ಲು ನೀನೆ ಮನಸಲ್ಲು ನೀನೆ ಎಲ್ಲೆಲ್ಲೂ ನಿನ್ನ ಕಂಡೆ ಆನಂದದಿಂದ ನಿನ್ನ ಸೇವೆಯನ್ನು ನೀ ಗಂಗಾಧರ ಗಜ ಚರ್ಮಾಂಬರ ಪಶುಪತೀಶ್ವರ ಈಶಾ ಗಿರೀಶ ಈಶಾ ಗಿರೀಶ ಕೈಲಾಸವಾಸ ನಮೋ ನಮೋ ಸಾಂಬ ಸದಾ ಶಿವ ನಮೋ ನಮೋ ಸಾಂಬ ಸದಾ ಶಿವಾಯ. ಪರಮೇಶ್ವರ ಜಯ ಜಯ ಕೈಲಾಸವಾಸ ಜಗ ನಿಜ ಮನದ ನಿವಾಸ. ಪರಮೇಶ್ವರ ಜಯ ಜಯ ಕೈಲಾಸವಾಸ ಜಗ ನಿಜ ಮನದ ನಿವಾಸ. ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಸಕಲೋದ್ಧಾರ ಜಯ ಸಕಲೋದ್ಧಾರ ಜಯ ಜಯ ಕೈಲಾಸವಾಸ ಜಗ ನಿಜ ಮನದ ನಿವಾಸ. ಶಂಕರ ಪರಮೇಶ್ವರ ನಿನ್ನನೆ ನಂಬಿದೆ ನಿನ್ನನೆ ಭಜಿಸಿದೆ ಸಂತಾನ ಭಾಗ್ಯಕ್ಕೆ ನಾವು ಬಲಿಸಿದೆ. ಪರಮೇಶ್ವರ ನಿನ್ನನೆ ನಂಬಿದೆ ನಿನ್ನನೆ ಭಜಿಸಿದೆ ಸಂತಾನ ಭಾಗ್ಯಕ್ಕೆ ನಾವು ಬಲಿಸಿದೆ.
ಭಕ್ತರ ಬಂಧು ಕರುಣಾ ಸಿಂಧು ಭಕ್ತರ ಬಂಧು ಕರುಣಾ ಸಿಂಧು ದಯ ಮಾಡಿ ವರ ನೀಡು ನೀ ಬೇಗ ಬಂದು ದಯ ಮಾಡಿ ವರ ನೀಡು ನೀ ಬೇಗ ಬಂದು ಜಯ ಜಯ ಕೈಲಾಸವಾಸ ಜಗ ನಿಜ ಮನದ ಹರೇ ಸ್ಮರಣೆ ಮಾತ್ರದಲ್ಲಿ ಕರುಣೆ ತೋರಿ ಕಾಪಾಡು ದೇವ ನೀನು ಸ್ಮರಣೆ ಮಾತ್ರದಲ್ಲಿ ಕರುಣೆ ತೋರಿ ಕಾಪಾಡು ದೇವ ನೀನು ಹೇಳಿಕೊಂಬೆ ಪರಶಿವನೆ ನಿನ್ನ ಪೂರೈಸು ಬಯಕೆಯನ್ನು ಸ್ಮರಣೆ ಮಾತ್ರದಲ್ಲಿ ಕರುಣೆ ತೋರಿ ಕಾಪಾಡು ದೇವ ನೀನು ಹೇಳಿಕೊಂಬೆ ಪರಶಿವನೆ ನಿನ್ನ ಪೂರೈಸು ಬಯಕೆಯನ್ನು ಭಕ್ತ ವತ್ಸಲನೆ ಎನ್ನ ಪ್ರಾರ್ಥನೆಯು ಕೇಳದೇನ ಸ್ವಾಮಿ ಭಕ್ತ ವತ್ಸಲನೆ ಎನ್ನ ಪ್ರಾರ್ಥನೆಯು ಕೇಳದೇನ ಸ್ವಾಮಿ ಕರುಣೆ ತೋರಿಸು ಮಲಯ ಹಾಲಿಸು ಕಾಯ ಭಕ್ತ ಪ್ರೇಮಿ ಕರುಣೆ ತೋರಿಸು ಮಲಯ ಹಾಲಿಸು ಕಾಯ ಭಕ್ತ ಪ್ರೇಮಿ ಶಂಭೋ ಶಂಭೋ ಶಂಕರ ಜಯ ಜಯ ಕೈಲಾಸವಾಸ
ದಯಾಮಯನಾದ ಶಂಕರ. ಹರನೇ, ಮಳೆ, ಗಾಳಿ, ಬಿಸಿಲು ಇವುಗಳ ತಾಪವನ್ನು ಸೈರಿಸಿಕೊಂಡು ನೀನು ಓರ್ವನೇ ಏಕಮಾತ್ರ ದೈವನೆಂದು ನಿನ್ನನ್ನೇ ವಧಿಸುತ್ತಿರುವೆನು. ದೇವ, ನನಗೊಂದು ಕಾಮಾರ್ಥದ ಫಲವನ್ನು ಕರುಣಿಸು ಮೂರ್ತಿ. ಇಂದಿನ ದಿವಸ ನನ್ನ ಧರ್ಮಪತ್ನಿಯಾದ ವೇದಾವತಿಯು ತನಗಾಗುವ ಸಂತಾನವನ್ನು ಬಯಸಿ ಬಾಯಿ ಬಿಟ್ಟು ಕುಳಿತಿರುವಳು. ಬಾ ಎನ್ನ ದೇವ, ಬಾ. ಬರಲಾರೆನೆಂದು ಕೈಲಾಸಾದ್ರಿಯಲ್ಲೇ ನಿಲ್ಲಬೇಡ. ಬಂದು ಈ ನಿನ್ನ ಭಕ್ತನ ಬಯಕೆಯನ್ನು ಪೂರೈಸು ದೇವ, ಪೂರೈಸು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ದಕ್ಷ ಬ್ರಹ್ಮ ಬಂದೆಯ ಬಂದೆಯ ಭೂತೇಶ್ವರ, ಸರ್ವೇಶ್ವರ, ಮಂಜುನಾಥೇಶ್ವರ ಬಂದೆಯ. ಇದೋ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ದಕ್ಷ ಬ್ರಹ್ಮ, ನಿನಗೆ ಮಂಗಳವಾಗಲಿ. ಮೇಲೇಳು. ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು? ದೇವ, ನನಗೊಂದು ಸಂತಾನ ಭಾಗ್ಯವನ್ನು ಕರುಣಿಸು ದೇವ. ದಕ್ಷ ಬ್ರಹ್ಮ, ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ ಭಾಗ್ಯ. ಆದರೆ ಶಿವಭಕ್ತಿ ಎಂಬ ಗಿಡವು ಅನೇಕ ಹಣ್ಣುಗಳಿಂದ ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ಒಂದು ವೃಕ್ಷವಾಗಿರುವುದು. ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವಾನುಕರ್ಮದ ಋಣಾನುಬಂಧಕ್ಕೆ? ಪೂರ್ವ ಕರ್ಮದ ಋಣಾನುಬಂಧ, ಪೂರ್ವ ಕರ್ಮದ ಋಣಾನುಬಂಧ ನಿನ್ನನ್ನು ನೋಡಿದ ಮೇಲೆ ಎಲ್ಲಿಂದ ಬಂತು ದೇವ ಪೂರ್ವ ಕರ್ಮದ ಋಣಾನುಬಂಧ? ಮಹೇಶ್ವರ, ಮಕ್ಕಳಿಗಾಗಿ ಮೆಚ್ಚಿಸಿದನು ನಿನ್ನನ್ನು. ನೀ ಕೊಡದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ, ನೀನರಿಯದ ವಿಚಾರವಿಲ್ಲ ಈ ಜಗತ್ತಿನಲ್ಲಿ. ನಿಜ ಭಕ್ತನನ್ನು ನಿರಾಕರಿಸದೆ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು ದೇವ. ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರಲ್ಲಿ ಅದ್ಯಾವ ಸಂತಾನ ಭಾಗ್ಯವನ್ನು ಬಯಸುವೆ? ದೇವ, ನಿನ್ನ ನಿಜ ಭಕ್ತನಾದ ನನಗೆ ಅಷ್ಟೂ ಅರಿವಿಲ್ಲವೆಂದು ಭಾವಿಸಿದೆಯಾ? ಗಂಡು ಮಕ್ಕಳ ಭಾಗ್ಯಕ್ಕಿಂತಲೂ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಆ ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಕೋಟಿ ಕೋಟಿ ಯಜ್ಞಗಳ ಫಲವು ಲಭಿಸುವವು. ಅವರು ಸುಪುತ್ರಿಯರಾದರೆ ಇಹಪರಗಳನ್ನು ಸರಿದೂಗಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಗಳಿಗೆ ಮೋಕ್ಷದ ಆದಿಯನ್ನೇ ಕಲ್ಪಿಸುವರು. ಹೆಣ್ಣು ಮಕ್ಕಳಲ್ಲಿ ಆ ಪ್ರೀತಿಯು ಗಂಡು ಮಕ್ಕಳಿಗಿಂತಲೂ ಹೆಣ್ಣು ಮಕ್ಕಳಲ್ಲಿ ಅಪಾರವಾಗಿರುವುದು. ಆದ್ದರಿಂದ ಆದಿಶಕ್ತಿಯ ಕಳೆಯುಳ್ಳ ಅನೇಕ ಸುಪುತ್ರಿಯರನ್ನು ನನಗೆ ಕರುಣಿಸಬೇಕೆಂದು ಬೇಡಿಕೊಳ್ಳುವನು ದೇವ. ದಕ್ಷ ಬ್ರಹ್ಮ, ಮೆಚ್ಚಿದನು ನಿನ್ನ ವಿವೇಕಕ್ಕೆ. ಯಾವ ಸುರಗಂಧರ್ವರ ಸುರಲೋಕದಲ್ಲಿ ಸ್ತ್ರೀಯರ ವಾತ್ಸಲ್ಯವೆಂಬ ಧರ್ಮವನ್ನು ಪ್ರತಿಷ್ಠಾಪನೆ ಹೊರಟಿರುವ ನೀನೇ ಭಾಗ್ಯವಂತನು. ಅದು ಅಂತ ನೋಡು, ಆದಿಶಕ್ತಿಯು ಅನಂತ ರೂಪಗಳನ್ನು ತಾಳಿ ಬರುತ್ತಿರುವ ನಿನ್ನ ಪುತ್ರಿಯರನ್ನು ಅರಮನೆಗೆ ಕರೆದುಕೊಂಡು ಹೋಗಿ ವಿವಾಹವನ್ನು ಮಾಡು. ಅನಂತರ ವೇದಾವತಿಯೊಡನೆ ಸುಖವಾಗಿ ಬಾಳು. ಕೃತಾರ್ಥನಾದೆನು ದೇವ, ಧನ್ಯೋಸ್ಮಿ. ತಥಾಸ್ತು ದಕ್ಷ ಬ್ರಹ್ಮ. ನಮಸ್ತೆ ಸರ್ವೇಶ್ವರಂ, ನಮಸ್ತೆ ಭೂತನಾಥಂ, ನಮಸ್ತೆ ಲೋಕವೇ
ಓಂಕಾರನಾದ ಸ್ವರೂಪನು ನಿತ್ಯ ನಿರಂಜನ ಜಂಗಮನೂ ಆದ ಪರಶಿವನ ದೈವ ಪ್ರಕೃತದಲ್ಲಿ ಜನ್ಮವೆತ್ತಿದ ದಕ್ಷ ಬ್ರಹ್ಮನು ನವಬ್ರಹ್ಮರುಗಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರುವನು. ಪರಮೇಶ್ವರ ಆ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ದಕ್ಷಲೋಕವನ್ನು ಅಣಿ ಮಾಡುತ್ತಿರುವನು. ಆದರೆ ಸಕಲ ಸುರಗಂಧರ್ವರಿಗೂ ತನ್ನ ಪುತ್ರಿಯರನ್ನು ಕೊಟ್ಟು ಲಗ್ನ ಮಾಡಲು ನಿರ್ಮಿಸಿರುವ ಕಲ್ಯಾಣ ಮಂಟಪವು ಸಹಸ್ರಾರು ಕೋಟಿ ಮಿಂಚುಗಳು ಏಕಕಾಲದಲ್ಲಿ ಮಿಂಚಿ ಬರುವ ಪ್ರಕಾಶದಂತೆ ಹೊಳೆಯುತ್ತಿರುವುದು. ಇರಲಿ ಇರಲಿ, ನಾನೀಗಲೇ ವೈಕುಂಠಕ್ಕೆ ತೆರಳಿ ಈ ವಿಚಾರವನ್ನು ಶ್ರೀಮನ್ ಲಕ್ಷ್ಮೀನಾರಾಯಣರಿಗೆ ತಿಳಿಸಿ ಮುಂದಾಗುವ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಮಹಾದೇವ.